ಹುಡುಗಿ ಎಲ್ಲ ಒಂಥರ ಲೋಬ್ ಆನ್ ಸ್ಮೆಲ್ ಬರ್ತದ, ಅದು ಅದು ಬರ ಹೊಂಟಾಗದು. ತಪ್ಪೊಂದಾಗ ತೋರಿಸಿ ಸರ್ಪ ನೋಡ್ಬೇಕು ಮಾಡ್ಬೇಕು ಅಂದ್ರೆ ಈಗಲೂ ಬರ್ತದೆ ಆಡದತ್ತೆ ಹೋಗೋದು, ಭಾರಿ ಪವರ್ಡ್ ಆಗೈತ್ರಿ ಅದು. ಅದು ನಿಜರೂಪಕ್ಕೆ ಆಗೋರದ ಮತ್ತೆ ಹೊರವಂಟ ಆಡ್ತಿರ್ತದೆ. ಇದು ಗರ್ಭಗುಡಿ ಯಾವತ್ತಿಗೆ ಬಾಗಲಾಕದಲ್ರಿ ನಾವು 7 ದಿವಸ ಅದೇ ತರ ಸಿಂಬೇಕಂತ 7 ದಿನ ಅಲ್ಲೇ ಇತ್ತು ಒಂದೇ ಜಾಗದಲ್ಲಿ. ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ. ಸ್ನೇಹಿತರೆ, ಇವತ್ತು ನಾನು ಅಗಸ್ನಹಳ್ಳಿಯಲ್ಲಿದ್ದೀನಿ. ಇಲ್ಲಿ ಏನಪ್ಪ ಅಂತಂದರೆ ತುಂಬ ಫೇಮಸ್ ಈ ದೇವಸ್ಥಾನ ಈ ಕಡೆ ಭಾಗದಲ್ಲಿ. ಯಾವ ದೇವಸ್ಥಾನ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ. ಆ ಕಡೆ ಹೆಂಗೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಫೇಮಸ್ಸು, ಇಲ್ಲೂ ಕೂಡ ಈ ಕಡೆ ಈ ದೇವಸ್ಥಾನ ತುಂಬ ಫೇಮಸ್ಸು. ಸೊ ಹಂಗಾಗಿ ತುಂಬ ಜನ ಕೇಳ್ತಾ ಇದ್ರಿ ಕಮೆಂಟಲ್ಲಿ ಅಗಸ್ನಹಳ್ಳಿಯ ಸುಬ್ರಹ್ಮಣ್ಯ ಸ್ವಾಮಿದು ಒಂದು ವೀಡಿಯೋ ಮಾಡಿ ಅಂತ. ಸೊ ಹಂಗಾಗಿ ನಾನು ಇಲ್ಲಿಗೆ ಬಂದೆ. ಕರ್ಣನ ಇಲ್ಲಿ ಪಾರ್ಕ್ ಮಾಡೀನಿ, ಇವಾಗ ಒಳಗಡೆ ಹೋಗೋಣ, ತೋರಿಸ್ತೀನಿ, ಬನ್ನಿ ಹೋಗೋಣ. ಇಲ್ಲೆಲ್ಲ ನಿಮಗೆ ಹಣ್ಣು ಕಾಯಿ ಅದೆಲ್ಲ ಇಲ್ಲೇ ಸಿಗುತ್ತೆ ಬರುವಾಗ. ಇದೆಲ್ಲಿ ಬರುತ್ತೆ ಲೊಕೇಶನ್ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಒಳಗಡೆ ಹೋಗೋಣ. ಇಲ್ಲಿ ನೋಡ್ತಿರ್ಬೋದು, ಇದು ನಾನು ಅವಾಗ ನೋಡಿದಾಗ ಇದೆಲ್ಲ ಏನಿರಲಿಲ್ಲ, ಇಲ್ಲೇನು ಆರ್ಚ್ ಥರ ಮಾಡಿದ್ದಾರೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತ ಇದಿರಲಿಲ್ಲ, ಇವಾಗ ಮಾಡಿದ್ದಾರೆ ಅಂತ ಅನ್ಸುತ್ತೆ. ನಾನು ಅವಾಗ ಬಂದಿದ್ದೆ, ತುಂಬ ಡೇಸ್ ಆಯಿತು ಬಂದು. ಆಮೇಲೆ ಇಲ್ಲೂ ಕೂಡ ಇದೆಲ್ಲ ಹೊಸ್ದಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ, ಮುಂಚೆ ಇರಲಿಲ್ಲ ಇದೆಲ್ಲ. ಆಮೇಲೆ ಇಲ್ಲಿ ಭಕ್ತಾದಿಗಳು ಯಾರಾದರೂ ಬಂದಾಗ ಇಲ್ಲಿ ಊಟ ಗೀಟ ಪ್ರಸಾದ ಅದೆಲ್ಲ ಮಾಡಿಸ್ತಾರೆ. ಇವತ್ತು ಅಮಾವಾಸ್ಯೆ ಎಲ್ಲ ಹೆಚ್ಚಾಗಿರುತ್ತೆ, ಹೆಚ್ಚಿನ ಜನ ಬಂದು ಹೋಗ್ತಾರೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ. ಒಳಗಡೆ ಮಂಗಳಾರತಿ ಆಗ್ತಿದೆ, ಪೂಜೆ ಆಗ್ತಿದೆ, ಒಳಗಡೆ ಹೋಗೋಣ. ಸ್ನೇಹಿತರೆ ಹಂಗೆ ನೀವು ಈ ಕಡೆ ನಾನು ನಿಮಗೆ ಸುತ್ತ ತೋರಿಸ್ತೀನಿ ಒಂದ್ಸರಿ, ಸುತ್ತ ತೋರಿಸಿ ಆಮೇಲೆ ನಾನು ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ, ಬರ್ರಿ ಒಂದ್ಸರಿ ಸುತ್ತ ನೋಡ್ಕೊಂಬರೋಣ ದೇವಸ್ಥಾನ ಹೇಗಿದೆ ಅಂತ. ಇಲ್ಲೆಲ್ಲ ಇವಾಗ ಮಾಡಿರೋಂಥದ್ದು ಇದೆಲ್ಲ ಈ ಕಡೆ ಏನು ಹಾಕ್ಯಾರ ಇದೆಲ್ಲ ಲೈನ್ ಬೈ ಲೈನ್ ಬರಲಿ ಅಂತ ಏನೋ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಇವಾಗ ಇಲ್ಲಿ ಊಟದ ವ್ಯವಸ್ಥೆ ಪ್ರಸಾದ ಗಿಸದ ಮಾಡೋಕ್ಕೆ, ಆಮೇಲೆ ಇಲ್ಲಿ ರೇಷನ್ ಗೀಷನ್ ಇಡೋಕ್ಕೆಲ್ಲ ಜಾಗ ಇದೆ. ಪ್ರತಿ ಸರಿ ಒಬ್ಬೊಬ್ಬರು ಭಕ್ತಾದಿಗಳು ಬಂದು ಇಲ್ಲಿ ಪ್ರಸಾದ ಅದೆಲ್ಲ ಮಾಡಿಸ್ತಾರೆ. ಇದು ಹೊರಗಡೆಯಿಂದ ನಾನು ದೇವಸ್ಥಾನ ತೋರಿಸ್ತಿದ್ದೀನಿ ಇವಾಗ ನಿಮಗೆ. ಆಮೇಲೆ ಇಲ್ಲಿ ಮೇನ್ ಬಂದು ನಾಗದೇವತೆಗಳದ್ದೆ ಈ ಒಂದು ದೇವಸ್ಥಾನ. ಹಂಗಾಗಿ ಇಲ್ಲಿ ನೋಡ್ಬೋದು ನೀವು ಇಲ್ಲೆಲ್ಲ ಎಷ್ಟೊಂದು ಆ ಒಂದು ನಾಗರ ದೇವರನ ಆ ಒಂದು ನಾಗದೇವತೆಯ ಕಲ್ಲುಗಳು ಮತ್ತು ವಿಗ್ರಹಗಳಿದ್ದಾವೆ ಅಂತ ನೋಡ್ತಾ ಇದ್ದೀರಾ. ಎಲ್ಲ ಪೂರ್ತಿ ಸಂಪೂರ್ಣವಾಗಿ ಇಲ್ಲಿ ಸುತ್ತ ಅದೇ ಇರುತ್ತೆ. ಆಮೇಲೆ ಇಲ್ಲಿ ಈ ಭಾಗದಲ್ಲಿ ತುಂಬ ಫೇಮಸ್ಸು ಈ ಒಂದು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಬನ್ನಿ ಆ ಕಡೆ ಹೋಗೋಣ. ಆಮೇಲೆ ಇಲ್ಲಿ ತುಂಬ ನೀವು ಯಾವಾಗಾದರೂ ಬಂದರೆ ಇಲ್ಲಿ ಕುತ್ಕೊಳ್ಳೋಕ್ಕೆ ಅದಕ್ಕೆಲ್ಲ ತುಂಬ ಫ್ರೀಡಮ್ ಆಗಿದೆ. ಆಮೇಲೆ ತುಂಬ ನೀವು ಒಂಥರ ಆ ದೇವ್ರದ್ದು ಏನೋ ಮಾಡೋಕ್ಕಾಗಲಿ ಅದಕ್ಕೆಲ್ಲ ತುಂಬ ನೀಟಾಗಿದೆ. ಈ ಮರಗಳ ಒಂದು ಆ ನೆರಳಾಗಲಿ ಅದೆಲ್ಲ. ಗಾಳಿ ಜಾಸ್ತಿ ಇದೆ ಗುರು, ಒಳಗಡೆ ಮಕ್ಕಳು ಅವರು ಇವರೆಲ್ಲ ಗಂಟೆ ಬಾರಿಸ್ತಿದ್ದಾರೆ. ಇದು ಇಲ್ಲೇನು ಕಾಣ್ತಿದೆ, ಇದು ಹೆಗ್ನ ಗಿಗ್ನ ಹೋಮ ಗೀಮ ಮಾಡಿದಾಗ ಇಲ್ಲಿ ಮಾಡ್ತಾರೆ ಅಂತ ಅನಿಸುತ್ತೆ. ಆಮೇಲೆ ಒಳಗಡೆಯಿಂದ ಊದ್ಬತ್ತಿ ಅದೆಲ್ಲ ತಂದಿದ್ರಲ್ಲಿ ಹಾಕ್ತಾರೆ, ಆಧಾರ ಅಂತ ಮನೆಗೂ ಕೂಡ ಪ್ರಸಾದ ಒಯ್ತಾರೆ. ಆಮೇಲೆ ಅದೇ ಹೇಳಿದ್ನಲ್ಲ ಸ್ನೇಹಿತರೆ, ಇದೆಲ್ಲ ಮುಂಚೆ ಇರಲಿಲ್ಲ, ಈಗೀಗ ಮಾಡಿದ್ದಾರೆ ಅಂತ ಅನಿಸುತ್ತೆ. ಯಾವಾಗ ಮಾಡಿದ್ರೂ ಗೊತ್ತಿಲ್ಲ, ಕೇಳೋಣ ನಾನು ಅವ್ರಿಗೆ ಕೇಳ್ತೀನಿ. ತುಂಬ ಚೆನ್ನಾಗಿ ಕಾಣ್ತಿದೆ ಇವಾಗ ಮೊದಲಿಗಿಂತ, ತುಂಬ ನೀಟಾಗಿದೆ. ಆ ಕಡೆಯೂ ಒಂದು ಗೇಟ್ ಇದೆ ಎಂಟ್ರೆನ್ಸು, ಮತ್ತು ಈ ಕಡೆಯೂ ಒಂದು ಗೇಟ್ ಇದೆ, ಅಂದರೆ ಈ ಕಡೆ ಎಕ್ಸಿಟ್ಟು ಈ ಕಡೆ ಎಂಟ್ರಿ ಅಂತ ಅನಿಸುತ್ತೆ. ನೋಡೋಣ, ಕೇಳೋಣ. ಸ್ನೇಹಿತರೆ ನೋಡ್ಬೋದು ನೀವು ಹಂಗೆ ಇವತ್ತು ಬೇರೆ ಅಮಾವಾಸ್ಯೆ ಅಲ್ಲ, ಹೆಚ್ಚಿನ ಜನ ಬಂದು ಹೋಗ್ತಾರೆ. ಆಮೇಲೆ ಬೇರೆ ಬೇರೆ ನಾರ್ಮಲ್ ದಿನದಲ್ಲೂ ಬಂದು ಹೋಗ್ತಾರೆ, ಬಿಡುವಿನ ದಿನದಲ್ಲೂ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನ ಹೆಚ್ಚಾಗಿ ಭಕ್ತಾದಿಗಳು ಬಂದು ಹೋಗ್ತಾರೆ. ಮಂಗಳಾರತಿ ಮಾಡ್ತಿದ್ದಾರೆ. ಸ್ನೇಹಿತರೆ ಇಲ್ಲಿ ಒಳಗಡೆ ಇವಾಗ ಅರ್ಚಕರು ಇದ್ದಾರೆ, ಅರ್ಚಕರನ್ನ ಕೇಳ್ತೀನಿ, ಅವರೇ ಹೇಳ್ತಾರೆ. ಗುರುಗಳೇ, ಇಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿ ಬಂದಿರೋ ಭಕ್ತಾದಿಗಳನ್ನ ಯಾವತ್ತೂ ಕೈ ಬಿಡಲ್ಲ, ತುಂಬ ನಂಬಿಕೆ ಇದೆ. ನಂಬಿಕೆ ಐತಿ, ನಂಬಿಕೆ ಐತಿ. ಆಮೇಲೆ ಎನ್ಕನದೆಲ್ಲ ಬಹಳ ವೀಡಿಯರ್ಗೆ ನಡೀತೈತೆ ಅದೊಂದು. ಆಮೇಲೆ ಈ ಅಮಾಸಿ ಇದಕ್ಕೆಲ್ಲ ಎಲ್ಲ ದಾಸವಾಗ ಇದೆಲ್ಲ ಎಲ್ಲ ಭಕ್ತಾದಿಂದ ಎಲ್ಲ ನಡೀತಾ ಇರ್ತದೆ ಅದು. ಆಮೇಲೆ ಉಡಿ ತುಂಬ ಕಾರ್ಯಕ್ರಮ, ಆಮೇಲೆ ನಾಗದೋಷದ್ದು, ಆಮೇಲೆ ಹೋಮ, ಆಮೇಲೆ ಹೆಚ್ಚಾಗಿ ನಾಗದೋಷ ಅದೆಲ್ಲ. ನಾಗದೋಷ ಪರಿಹಾರಲ್ಲೆಲ್ಲ ಬಹಳ ಇದೆ. ಅಂದ್ರೆ ನಾಗದೋಷ ಅಂದ್ರೆ ಎಷ್ಟು ಸಾರಿ ಬಂದು ಹೋಗ್ಬೇಕು ಇಲ್ಲಿ ಈ ಜಾಗ? ಇಲ್ಲಿ ಒಂದು ಟೈಮ್ ಮಾಡಿಸ್ತಾರೆ ಅಷ್ಟೇ, ಒಂದು ಮೂರು ಟೈಮ್ ಬಂದು ಹೋಗ್ರಿ ಅಂತ ಹೇಳ್ತಿರ್ತೀವಿ ನಾವು. ಒಂದು ಟೈಮ್ ಇಲ್ಲಿ ನಾಗದೋಷದ್ ಮಾಡಿ ಒಂದೊಂದು ಎರಡು ಟೈಮ್ ಬಂದು ಇಲ್ಲಿ ಅಣ್ಣಕ ಮಾಡಿಸಿ ನೀರು ಹಾಕ್ಸ್ಕೊಂಡು ಹೋಗ್ತಾರೆ. ಅಂದ್ರೆ ಈ ಸ್ವಾಮಿ ಹತ್ರ ಬಂದ್ರೆ ಪರಿಹಾರ ಇದೆ, ಪರಿಹಾರ ಇದೆ. ಆಮೇಲೆ ಈ ಮದಿ ಇದಾಗಿರೋದ್ರಲ್ಲ ಕಂಕಣ ಭಾಗ್ಯ, ಇಲ್ಲಿ ಕಂಕಣ ಭಾಗ್ಯದಲ್ಲಿ ಪೂಜೆ ಮಾಡಿ ಕಂಕಣ ಕಟ್ತೀವಿ, ಕಂಕಣ ಕಟ್ಟಿ ದೇವ್ರ ನೀರು ಹಾಕ್ತೀವಿ. ಆಮೇಲೆ ಒಂದು ಏನಾರ ಒಂದು ಆರಾಮದ್ದು ಇದೇನಾರ ಬಂದು ಇಲ್ಲೆಲ್ಲ ನೀರು ಹಾಕ್ಸ್ಕೊಂಡು ಹೋಗ್ತಾರೆ ಅವರು. ಆಮೇಲೆ ಉಡಿ ತುಂಬೋದು ಈ ಮಕ್ಕಳಾಗಿರೋದ್ರಲ್ಲ, ಇಲ್ಲಿ ಮಕ್ಕಳ ಸಂತಾನದ ಉಡಿ ತುಂಬ್ತೀವಿ ಇಲ್ಲಿ ಭಾನುವಾರ ಗುರುವಾರ. ಅರಿಕೆ ಇದು ಮಾಡ್ತಾರ ಅವರು, ಮತ್ತೆ ಅರಿಕೆ ಇದಾದ ಬಂದು ಅದನ್ನ ಅರಿಕೆ ತೀರಿಸಿ ಹೋಗ್ತಾರ ಅವರು. ಹಿಂದೆ ಇರುವತ್ತ ಈ ಹಿಂದೆ ತುಂಬಾ ದೊಡ್ಡದಾಗಿ ಎತ್ತರವಾಗಿತ್ತು ಅಂತ ಅನಿಸ್ತು ನನಗೆ. ಸ್ವಲ್ಪ ಹೈಟ್ ಕಮ್ಮಿ ಆಗೈತ್ರಿ ಈಗ. ಅದು ಏನಂದ್ರ ಒಂದು ಮಠಕ್ಕೆ ಅನ್ಕೊಂಡ್ರೆ ಹೇಳ್ರಿ, ಅದು ಬಹಳ ಹೈಟ್ ಆಗುತ್ತೆ, ಮಧ್ಯದಿಂದ ಹಳೆ ಗುಡಿ ಅದು.
ಅವಾಗ ಇದ್ದಾಗ ಇಲ್ಲ ನೀನು ಅದನ್ನು ಬಿಟ್ಟು ಸರ್ದು ಇದು ಮಾಡಿದ್ನಪ್ಪ ಅಂದ್ರೆ ನಾವು ಇದನ್ನ ಮಠಕ್ಕೆ ಇದು ಮಾಡ್ಕೊಂತೀವಿ ನೀನೊಂದು ಕುರು ಕೊಡ್ಬೇಕು ಅಂತ ಹೇಳಿ ಒಂದು ಅದನ್ನ ಒಂದು ಕುರು ಮಾಡ್ಕೊಂಡ್ರ ಅದನ್ನ ಅದು ಒಂದು ಗೇಣು ಹೊತ್ತು ಅದು ಕೆಳಗೆ ಸರ್ದತ್ರಿ ಅದು ಮೂರು ದಿವಸಕ್ಕೆ ಅದು ಅರಿಕೆ ಮಾಡ್ಕೊಂಡು ಮೂರು ದಿವಸಕ್ಕೆ ಅದು ಹುಟ್ಟು ಕೆಳಗೆ ಸರ್ದಿದ್ದೆ ಇದು ಮದ್ಲಿನ ಗುಡಿ ಎಲ್ಲ ಒಂಥರ ಕಲ್ಲರಿ ಎತ್ತರಿ ಅದು ಆಮೇಲೆ ಕಲ್ಲರಿ ಎತ್ಕೊಂಡು ಇದು ಮಾಡ್ಕೊಂಡು ಮತ್ತೆ ಸುತ್ತ ಗುಡಿ ನಡೆಸಿದ್ರು ಅದನ್ನೆಲ್ಲ. ಇವಾಗ ಆ ಮಣ್ಣನ್ನು ಅಲ್ಲೇ ಇಟ್ಟಿರೋದು ಅಂದರೆ ಇಲ್ಲಿ ಇನ್ನೂ ನಾನು ಕೇಳ್ಪಟ್ಟೆ ಇಲ್ಲಿಂದ ಮಣ್ಣನ್ನು ತಗೊಂಡೋಗ್ತಾರೆ ಅವ್ರ ಮನೆಗೆ ಅಂತ. ಹೌದಾ? ಇಲ್ಲ ಎಲ್ಲರೂ ಒಯ್ದಲ್ರಿ, ಕೆಲವು ಒಯ್ತಾರೆ. ಆಮೇಲೆ ಇದು ಸರ್ಪಣ್ಣವೇ ಇದ್ದಿರ್ತಾವಲ್ಲ, ಈ ಸರ್ಪಣ್ಣಕ್ಕ ಇಲ್ಲಿ ನೀರು ಹಾಕಿ ಇದು ಮಾಡಿ ಆ ಮಣ್ಣಿಂದ ಇದನ್ನು ಕೊಡ್ತೀವಿ. ಅದನ್ನು ಸರ್ಪಣ್ಣಕ್ಕೆ ಅದನ್ನು ಮೂರು ಟೈಮ್ ನೀರು ಹಾಕಿ ಅದನ್ನ ಉತ್ತರ ಮಣ್ಣಿಂದ ಕೊಟ್ಟು ಇವೆಲ್ಲ ಇದನ್ನು ಮಾಡಿ ಇದನ್ನು ಮಾಡಿಸ್ತೇವೆ. ಇದನ್ನ ಸ್ಟಾರ್ಟಿಂಗಿಂದ ನಿಮ್ಮ ಕುಟುಂಬದವರೇ ಇದನ್ನ? ಹೌದ್ರಿ, ಅದು ಹಿಂದಿನ ಮಜ್ಜಾ ಮಾಡ್ಕೊಳ್ಳೋದ್ರಿಂದ ನಮ್ಮ ತನಕ ನಡ್ಕೊಂಡ್ ಬಂದ್ಕೊಂಡಿದ್ವಿ. ಅಂದ್ರೆ ಇದನ್ನೆಲ್ಲ ಇದು ಮಾಡ್ಕೊಂಡ್ರೆ ತೇರು ಹಾಕೋದ್ರಿ, ರಾಮನಮಿ ತೇರು ಹಾಕೋದ್ರಿ ಅದು. ಆಮೇಲೆ ಶ್ರಾವಣದ ಸತತ ಒಂದು ತಿಂಗಳು ಭಾರಿ ಕೆಲಸ ರೀ, ಒಂದು ದಿನಕ್ಕೂ ಬಿಡುವರು ಅದು. ಒಂದು ತಿಂಗಳು ಅಮಾಸಿಯಿಂದ ಅಮಾಸಿಗೆ ಒಂದು ದಿನಕ್ಕೂ ಅಷ್ಟೇ ಇರ್ತದೆ, ಫುಲ್ ರಶ್ನಾಗೆ ಇರ್ತದೆ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಗೆ ಹೆಚ್ಚಾಗಿ ಜನ ಬಂದು ಅಮಾಸಿ ಜಾಸ್ತಿ ರೀ, ಹುಣ್ಣಿಮೆ ಕಮ್ಮಿ, ಅಮಾಸಿ ಭಾರತಿ ದಿನ ಪ್ರತಿ ಅಮಾಸಿಗೂ ಭಾರಿ ಜನ ಕೊಡ್ತೀವಿ. ಆಮೇಲೆ ವಾರ ಅಂದ್ರೆ ಯಾವ ವಾರ ನಡೆಯೋದಿದೆ? ಇದು ಭಾನುವಾರ ಗುರುವಾರ ವಿಶೇಷ ನಡೀತಿದ್ರಿ, ಇದು ವಿಶೇಷ ಪೂಜೆ ಅಭಿಷೇಕ ಇದೆಲ್ಲ ಭಾನುವಾರ ಗುರುವಾರ ನಡೆಯೋದು. ರುದ್ರಾಭಿಷೇಕ ಅಭಿಷೇಕ ಇದೆಲ್ಲ ನಡೀತಿದ್ರು. ಆಮೇಲೆ ತುಂಬಾ ಜನಕ್ಕೆ ಭಾರಿ ಪವಾಡ ಆಗಿದ್ರಿ ಅದು. ಇದು ನೋಡ್ಬೇಕು ಮಾಡ್ಬೇಕು ಅಂದ್ರೆ ಕೊನೆಗೆ ಸ್ವಪ್ನದಾಗ ತೋರಿಸಿದ್ದು. ಇದು ಸರ್ಪ ನೋಡ್ಬೇಕು ಮಾಡ್ಬೇಕು ಅಂದ್ರೆ ಈಗಲೂ ಬರ್ತದೆ, ಆಡದ ತೋಕದ ಸ್ವಪ್ನ ಕನಸಲ್ಲಿ. ಜಾಸ್ತಿ ಕಣ್ಣಿಗಳಲ್ಲ, ನಮಗಾಗಲಿ ಒಂದು ನಿಮಿಷ ಒಂದು ಸೆಕೆಂಡ್ ಅಷ್ಟ ಕಾಣಿಸ್ಕೊಳ್ಳೋದು. ತಿರ್ಗಿ ಕಾಣಿಸ್ಕೊಳ್ಳಲ್ಲ ಅದು. ಇಲ್ಲಿದೆಯಾ? ಈಗಲೂ ಬರ್ತದೆ, ಆಡದತಿ ಹೋಗೋದ್ರಿ. ಅಂದ್ರೆ ಯಾವ್ದು ಹಿಂಗ ಐತಿ ಅಂತ ಹೇಳೋದಲ್ಲ ನಾವು. ಏನಿಗೆ ಮತ್ತೆ ಹೇಳ್ಬೇಕಾದ್ದು ಹೇಳ್ತೀವಿ ಅಷ್ಟ. ಇದೀಗ ನಮ್ಮ ಕಣ್ಣಿಗಾಗಲಿ ಒಂದು ನಿಮಿಷ ಒಂದು ಸೆಕೆಂಡ್ ಕಾಣಿಸ್ಕೊಂಡ್ರಲ್ಲ ಕಾಣಿಸ್ಕೊಳ್ಳಲ್ಲ ಅದು. ಅದನ್ನೇನಾದ್ರು ನೋಡಿ ಒಂದು ಏನಾರು ಅದು ಇದನ್ನು ಮಾಡಿದ್ಯಪ್ಪ ಅಂದ್ರೆ ಅದು ಸ್ವಪ್ನದಾಗ ಆ ದೃಶ್ಯ ತೋರಿಸ್ತದ. ಆ ಥರ ಇದೆ ಕನಸಲ್ಲಿ. ಆಮೇಲೆ ಇಲ್ಲಿ ಬೇಡ್ಕೊಂಡು ಹೋದ್ರೆ ರಾತ್ರಿ ಕನಸಲ್ಲಾದ್ರೂ ಅದು ಈಡಿರುತ್ತೋ ಇಲ್ವಂತನೋ ಆಗುತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಅದು ಇದೇನು ಮತ್ತೆ ಬಾಯಿ ಬಿಟ್ಟು ಹೇಳೋದಿಲ್ರಿ, ಏನಂದ್ರೆ ಅದು ಹೂವು ಆಕತಿ ಕುರು ಆಕತಿ ಇಲ್ಲಿ ಅನ್ಕಂದಂತೆ, ಎಲ್ಲಿ ಕುರು ಅದೆಲ್ಲ ಇದಾಗ ನಡೆಸ್ಕೊಡ್ತೈತಿ ಅನ್ಕಂದಂತೆ. ಸ್ವಲ್ಪ ಈಡೇರಿಕೆ ಭಾಳ ಇದೆ ಅನ್ಕಂದಂತೆ, ಎಲ್ಲ ನಡಿ ಜಾಸ್ತಿ ಐತ್ರಿ ಈಗ. ಇತ್ತೀಚೆಗೆ ಭಾರಿ ಪವಾಡ ಆಗಿಬಿಡತ್ರಿ ಅದು, ಭಾರಿ ಭಾರಿ ಪವಾಡ ತೋರಿಸ್ಬೇಕು ನಾವು. ಏಳು ದಿವಸ ಕಡೆಗೆ ನೋಡ್ರಿ ರಿಯಲ್ ನಿಂತದ್ರು ಯಾವುದು ಆ ಪೋಟ್ ಆಯ್ತಲ್ರಿ ಅದು, ಅದು ನಿಜ ರೂಪಕ್ಕೆ ಆಗೋರದು. ಅದು ನಿಜ ರೂಪದ ಏಳು ದಿವಸ ಕಡೆಗೆ ಹತ್ರ ಅದು. ಇದರಲ್ಲಿ ಹಂಗಾದ್ರೆ ಈ ಹುತ್ತಲ್ಲಿ ಇನ್ನ ಇದೆ ಈಗಲೂ ಬರ್ತದೆ, ಆಡ್ತಾತಿ ಹೋಗತ್ರಿ ಇಲ್ಲೂ. ಕೆಲವರಿಗೆ ಕಾಣಿಸ್ಕೊಂತದ್ದು ಅಂದ್ರೆ ಜಾಸ್ತಿ ಕಾಣಿಸ್ಕೊಳ್ಳೋದು, ಒಂದು ಸೆಕೆಂಡ್ ಒಂದು ನಿಮಿಷ ಅಷ್ಟ ಕಾಣಿಸ್ಕೊಳ್ಳೋದು. ಒಬ್ಬರು ನೋಡಿದ್ರೆ ಒಬ್ಬರು ಕಣ್ಣಿ ಕಾಣಲ್ಲ. ಈಗಲೂ ಇರಬಹುದು ಹೊರವಂಟಾಗಿ ಹೆಂಗಾಕತ್ರಿ ಅಂದ್ರೆ ಇದು ಅದರದ್ದು ಹೊರವಂಟ ಆಡ್ತಿರ್ತದೆ. ಅದು ಆಡ್ದಾಗ ಇದೇ ಗುಡಿ ಗುಡಿ ಇದು ಒಂಥರ ಲೋಗ ಒಂದು ಸ್ಮೆಲ್ ಬರ್ತಿರ್ತದೆ. ಓ, ಅದು ಆಚೆ ಬಂದು ಹೊರವಂಟ ತನ ನಮಗೆ ಸಿಗ್ನಲ್ ಗೊತ್ತಾಗುತ್ತೆ. ಅಂದ್ರೆ ನಿಮಗೆ ಮಾತ್ರ ಗೊತ್ತಾಗುತ್ತೆ. ಆಚೆ ಬಂದು ಹೋದ್ರೆ ಗುಡಿ ಎಲ್ಲ ಒಂಥರ ಲೋಗ ಒಂದು ಸ್ಮೆಲ್ ಬರ್ತಿರ್ತದೆ ಅದು ಹೊರವಂಟಾಗದು ಆಚೆ ಹೋಗಿ ಬಂದ್ರೆ. ಅದಕ್ಕೆ ಹಾಗಾದ್ರೆ ಊಟ ಗೀಟ ಅದೆಲ್ಲ ಇಲ್ಲ ಎಲ್ಲ ಕಡೆ ಇದು ಗರ್ಭಗುಡಿ ಯಾವತ್ತಿಗೆ ಬಾಗಲಾಕದಲ್ಲ ನಾವು. ಓ, ಯಾವತ್ತು? 24 ತಾಸು ಹಂಗಿರ್ತದೆ ಅದು, 24 hours ಓಪನ್ ಇರುತ್ತೆ. ನಾವು ಲಾಕ್ ಮಾಡೋದು ಇದನ್ನ ಯಾವತ್ತಿಗೆ ಬಾಗಲಾಕಿರೋದು. ಸ್ನೇಹಿತರೆ, ನಾನು ಇವಾಗ ಪೂರ್ತಿ ನಿಮಗೆ ಮೂರ್ತಿ ಮತ್ತು ಹಿಂದೆ ಇರೋ ಆ ಹುತ್ತನ್ನು ತೋರಿಸ್ತೀನಿ ನೋಡಿ. ಅದು ಹಂಗಾದ್ರೆ ಆ ಫೋಟೋ ಹೊರಗೆ ಬಂದಿದ್ದು ಅವಾಗ ಕ್ಯಾಪ್ಚರ್ ಮಾಡಿದ್ದು. ಏಳು ದಿವಸ ಅದೇ ತರ ಸಿಬ್ಬೇಕಂತ, ಏಳು ದಿನ ಅಲ್ಲೇ ಇತ್ತು ಒಂದೇ ಜಾಗದಲ್ಲಿ. ಅವಾಗ ಹುತ್ತ ಇತ್ತ ದಿನ ಜಾತ್ರೆ ಆದಾಗ ಜನ ಅದು ಇದ್ದ ಕಡೆಗೆ ಇದ್ದಾಗ ಎಷ್ಟೋ ಎಷ್ಟು ಜನ ಬಂದು ಹೋಗೋದು ಗೊತ್ತಿಲ್ಲ. ಅದು ಏನ್ ಮಾಡಿದ್ರಿ ಅಂದ್ರೆ ಅದು ಸ್ವಲ್ಪ ಇದು ಮಠದ ಒಂದು 3 ವರ್ಷ ಕೆಲಸ ನಿಲ್ಸಿಬಿಡಿದ್ರು ಅದನ್ನ. ಹಂಗಾಗಿ ಸ್ವಲ್ಪ ಬಹಳ ಹಾಡಕ್ಕಾಗಿ ಬಿಡ್ತದೆ. ಮತ್ತೆ ಒಬ್ರು ಇವರು ಈ ಕಂಪ್ನಿಗಿದಾದ್ರೆ ಒಬ್ರು ಜೆ ಸಿಂ ಅಂತ ಹೇಳಿ ಅವರು ಇಬ್ಬರು ಲೀಡರ್ ಅವರು ಅವರು ಎಲ್ಲ ಬಂದು ಅವ್ರೆಲ್ಲ ಕರೆ ಕಳಿಸಿದ್ವಿ. ಇಲ್ಲ ಈ ತರ ಇದು ಐತೆ ಅಂತಂದೇಳಿ ಎಲ್ಲ ಸ್ವಾಮಿಯವ್ರನ್ನವ್ರೆಲ್ಲ ಕರೆ ಕಳಿಸಿದ್ವಿ. ಅವ್ರು ಬಂದಿಲ್ಲ ಮಠ ಮಾಡೇ ಮಾಡ್ತೀವಿ, ಯಾವ ಕಾರಣಕ್ಕೂ ಮಠ ನಿಲ್ಸಲ್ಲ ಅಂತ ಎಲ್ಲ ಒಪ್ಪಿಗೆ ಕೊಟ್ಟಿದ್ದೆಲ್ಲ ಊರಿನವ್ರೆಲ್ಲ ಒಪ್ಪಿಗೆ ಕೊಟ್ಟಿದ್ದೆ. ಒಂದು 1/2 ಗಂಟೆ ಇರಲಿಲ್ಲ ನೋಡ್ರಿ ಅದು. ಆಮೇಲೆ ಒಳಗೋಯ್ತು. ಅದೆಲ್ಲ ಮಠ ನಡೆಸಿ ಅಂತ ಬಂದ್ರಿಲ್ಲ, ನಡೆಸೇ ನಡೆಸ್ತೀವಿ ಮಠನ ಇರಲಿ ಅಂತಂದೇಳಿ. ಆಮೇಲೆ ಇದು ಒಂದು ಪವಾಡ ಇದಾದ್ರೆ ಒಂದು ಸಣ್ಣ ಹುಡುಗಿದಾಗಿ ನಾನು ಇಂಥ ಜಾಗದ ನೆಲೆಗೊಂಡು ಇಲ್ಲಿ ಮಠ ಮಾಡಲೇಬೇಕು ಅಂತಂದೇಳಿ ಒಂದು ಬಾರಿ ಪ್ರೂಫ್ ಆಗಿ ಇದು ಮಾಡಿಬಿಡ್ತದೆ. ನಾನು ಇಲ್ಲಿ ಈ ಜಾಗದ ನೆಲೆಗೊಂಡು ನೀನು ಮಠ ಮಾಡ್ರಿ ಅಂತ. ಇಲ್ಲಿ ಸುತ್ತಮುತ್ತ ಯಾವುದು ಇಲ್ಲ ಈ ದೇವಸ್ಥಾನ ಬಿಟ್ಟರೆ ಸುಬ್ರಹ್ಮಣ್ಯ ಅಂತ. ಇದು ನೋಡ್ರಿ, ಇದು ಹಿಂದಿಲ್ಲ, ಇದು ಬರಬ್ಬರಿ ಇಲ್ಲಿ ಅಡಿಯುದ್ದಂಗೆ ಇದು ಗಿಡ. ಇಂಥ ಜಾಗದ ನಾನು ನೆಲೆಗೊಂಡಿದ್ರೆ ಇಲ್ಲ ನೀನು ಮಠ ಮಾಡ್ರಿ, ಜಾಗದ ನೆಲೆಗೊಂಡಿನಿ ಅಂತಂದೇಳಿ ಅದು ಬೇಡಿಕೆ ಆಗಿದ್ದು ಇದೆಲ್ಲ ಮಠ ನಡ್ಕೊಂತ. ಮುಂಚೆ ಏನು ಇರಲಿಲ್ಲ, ಮುಂಚೆ ಸಣ್ಣ ಗುಡಿ ಇತ್ತು ಇದು. ಅದು ಅದು ಅದ್ರಾಗ ಇದು ಮಾಡ್ಕೊಂತ ಬಂತು. ಮತ್ತಿದು ಭಾಳ ಪ್ರಸಿದ್ಧಿ ಆಗುತ್ತೆ ಇದು. ಇಲ್ಲ ಮಠ ಇದು ಮಾಡಿ ನಾನು ಇಲ್ಲಿ ಇಲ್ಲೇ ನೆಲೆಗೊಂಡ್ರೆ ನಾನು ಅಂತಂದು ಹೇಳಿದ್ದು. ಆಮೇಲೆ ಆ ಬಿದ್ದಂಥ ಮಣ್ಣನ್ನು ನೀವೇನು ತೆಗೆಯಲ್ಲ, ಇಲ್ಲ ಏನು ಮಾಡೋದು, ಏನು ಮಠ ಅಲ್ಲ.
ಇದು ಸುತ್ತಲೂ ಇವಾಗ ಇವಾಗ ಕಟ್ಟಿಸಿರುವಂತದ್ದಲ್ಲ, ಮುಂಚೆ ಏನಿರ್ಲಿಲ್ಲ ಇದೆಲ್ಲ. ಇದೆಲ್ಲ ಮುಂಚೆ ಸಣ್ಣ ಗುಡಿ ಇತ್ತು ರೀ ಇದು, ಈ ಮಠ ಇದ್ದಲ್ಲ ಮುಂಚೆ ಸಣ್ಣ ಗುಡಿ ರೀ, ಸ್ವಲ್ಪ ಮನುಷ್ಯ ಬಗ್ಗೆ ಹೋಗ್ಬೇಕು ಆ ತರ ಇತ್ತು ನೆಲ ಸೌಕತ್ತು. ಇದೆಲ್ಲ ಉತ್ತ ಅದು ನೆಲ ಸೌಕೈತ್ರಿ, ಇದು ಹೈಟ್ 2 ಚಡಿ ಹೈಟ್ ಐತಿ. ಅವಾಗಿಂದ ನಿಮ್ಮ ವಂಶದವರೇ ಇದನ್ನ ಅರ್ಚಕೃತಿ ಪೂಜೆ ಮಾಡ್ಕೊಂಡು ಕೇಳಿಕೊಂಡು ಹೋಗಿರೋದ್ರಿಂದ ಅಷ್ಟು ನಾವು ಅಜ್ಜರು ನಾವು ಅಪ್ಪರು ಅವರೆಲ್ಲ ಮಾಡ್ಕೊಂಡ ಬಂದ್ರೆ ನಮ್ಮ ತಾತರ ಕಾಲದಲ್ಲೂ ಬೇರೆ ಯಾರು ಹೋಗೋದ್ರಿ ನಮ್ಮ ಬಿಟ್ಟು. ಈಗ ನಾವೆಲ್ಲ ಅಂದರೆ ನಿಮ್ಮವರೆಲ್ಲ ತುಂಬ ನೋಡಿರ್ತೀರಾ, ನಿಮಗೆ ದೇವರು ಎಲ್ಲ ಒಳ್ಳೇದು ಮಾಡ್ತಿದ್ದಾರೆ, ಇಲ್ಲಿ ಬಂದಂಥ ಭಕ್ತಾದಿಗಳಿಗೂ ತುಂಬ ಒಳ್ಳೇದಾಗಿದೆ, ತುಂಬ ನಡ್ಕೋತಾರೆ. ನಾನು ಸುತ್ತಮುತ್ತ ಈ ಕಡೆ ಬೆಂಗಳೂರು ಕಟ್ಟಿ ಬರ್ತಾರೆ ಇಲ್ಲಿ ಜನ. ಬೆಂಗಳೂರು ಇದು ಯಾವ ಜಾಗದಲ್ಲಿ ಬರುತ್ತೆ ಅಂತ ಒಂದ್ಸರಿ ಹೇಳ್ಬಿಡಿ. ಹಂಗೆ ಇದು ಜಗಳೂರು ತಾಲೂಕು ರೀ ಇದು, ಜಗಳೂರು ತಾಲೂಕು ಆಗ ಇದು ಸಕ್ಕಿ ಇದು ಹೋಬಳಿ ಸಕ್ಕಿ ಹೋಗಿ ಅಕ್ಸನಹಳ್ಳಿ ಗ್ರಾಮ ಜಿಲ್ಲೆ ಈ ಕಡೆ ದಾವಣಗೆರೆ. ದಾವಣಗೆರೆ ಜಿಲ್ಲೆ, ದಾವಣಗೆರೆ ಜಿಲ್ಲೆ ಇಲ್ಲಿ ಮಡ್ರಳಿಯಿಂದ ಈ ಕಡೆ ಬರುವಾಗ ರೋಡಲ್ಲಿ ಕಾಳುತ್ತೆ ಅಗಸನಹಳ್ಳಿ ಅಂತ ಬೋರ್ಡ್ ಹಾಕಿರ್ತಾರೆ ರೈಟಲ್ಲಿ. ಈ ಇದರಿಂದ ಎಷ್ಟು ಕಿಲೋಮೀಟರ್ ಬಸವನಕೋಟೆಯಿಂದ? ಬಸವನಕೋಟೆಯಿಂದ 4 ಕಿಲೋಮೀಟರ್. ಬಸವನಕೋಟೆಯಿಂದ 4 ಕಿಲೋಮೀಟರ್ ಅಲ್ಲಿ ಕ್ರಾಸ್ ಇದೆಯಲ್ಲ ಬೋರ್ಡು, ಅಲ್ಲಿಂದ ಇಲ್ಲಿ 2 ಕಿಲೋಮೀಟರ್, ಅಲ್ಲಿಂದ ಇಲ್ಲಿ 2 ಕಿಲೋಮೀಟರ್ ಒಳಗಡೆ ಇರುವಂತಹ ಈ ದೇವಸ್ಥಾನ ಯಾವಾಗಲೂ ಓಪನ್ ಇರುತ್ತೆ, 24 ಗಂಟೆಗಳಲ್ಲೂ ಓಪನ್ ಇರುತ್ತೆ. ದಿನ ಪೂಜೆ ಇದಕ್ಕೆ, ದಿನ ನಾವು ಮತ್ತೆ 7 ಗಂಟೆಗೆ ಲಾಕ್ ಹಾಕೋದಿಲ್ಲ. ಹೌದಾ, ಎಷ್ಟು ಸರಿ ಪೂಜೆ ಆಗುತ್ತೆ ದಿನಕ್ಕೆ? ದಿನಕ್ಕೆ ಇಲ್ಲಿ ಬೆಳಗಿನ ಪೂಜೆ ಮಾಡ್ತೀರಿ, ಮತ್ತೆ ಮಧ್ಯಾಹ್ನ ಒಂದು ಟೈಮ್, ಮತ್ತೆ ಭಕ್ತಾದಿ ಬರ್ತಾ ಹೋಗ್ತಾ ಇರ್ತಾರಲ್ಲ ಸುಮ್ಮನೆ. ಅದರ ದಿನಕ್ಕೆ ಒಂದು 3 ಸರಿ ಪೂಜೆ? ಹಾಂ, ದಿನ 3 ಸರಿ. ಥ್ಯಾಂಕ್ ಯು. ಇದು ದೇವಸ್ಥಾನದಿಂದ ಹೊರಗಡೆ ಇಲ್ಲಿರುವಂಥ ದೀಪಕ್ಕೂ ಹೊರಗಡೆಯಿಂದ ಎಣ್ಣೆ ಅದೆಲ್ಲ ಹಾಕ್ತಾರೆ. ಆಮೇಲೆ ಅಲ್ಲೂ ಕೂಡ 2 ಸರ್ಪದ್ದು ಕಲ್ಲುಗಳಿದೆ ನೋಡಿ, ವಿಗ್ರಹ ಇದೆ. ಸ್ನೇಹಿತರೆ, ಇದಿಷ್ಟು ಅಗಸನಹಳ್ಳಿಯ ಏನೊಂದು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ವಿಡಿಯೋ ಆಗಿತ್ತು. ಥ್ಯಾಂಕ್ ಯು ಸೋ ಮಚ್. ಎಲ್ರಿಗೂ ಒಳ್ಳೇದಾಗಲಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಪ್ರವೀಣ್ ಧೃತರಾಷ್ಟ್ರ.